subscribe now and press the bell icon. Never miss an update. ಕಿಚನ್ ಗ್ರಾಹಕರಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಗಿಡಮೂಲಿಕೆದು ಕಷಾಯ ಹೇಗೆ ಮಾಡೋದು, ಹರ್ಬಲ್ ಕಷಾಯ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೆ ನೋಡಿ, ಇದೆಲ್ಲ ಒಣಗಿಸ್ಕೋಬೇಕು. ಪಾಪಿ ಸೀಡ್ಸ್ ಹಾಕ್ಕೊಳ್ಳಿ 2 ಟೇಬಲ್ಸ್ಪೂನ್ ಬೌಲ್ಗೆ. ಹಾಗೆ ಸಾಫ್ಟ್ ಕಾಳು ಹಾಕ್ಕೊಳ್ಳಿ 2 ಟೇಬಲ್ಸ್ಪೂನು. ಹಾಗೆ ನೆಗಿರು ಮುಳ್ಳು ಅಂತಾರಲ್ಲ, ಅದು 2 ಟೇಸ್ಪೂನ್ ಹಾಕ್ಕೊಳ್ಳಿ, 1 ಟೇಬಲ್ಸ್ಪೂನು. ಮತ್ತು ಜೀರಿಗೆ 1 ಟೇಬಲ್ಸ್ಪೂನ್ ಹಾಕ್ಕೊಳ್ಳಿ. 1 ಟೇಬಲ್ಸ್ಪೂನ್ ಅಂದರೆ 3 ಟೀಸ್ಪೂನು. ಹಾಗೆ ನೋಡಿ, ಬ್ಲ್ಯಾಕ್ ಪೆಪ್ಪರು, ಪೆಪ್ಪರ್ ಕಾಳು, ಅದು 1 ಟೇಬಲ್ಸ್ಪೂನ್ ಹಾಕ್ಕೊಳ್ಳಿ. ಹಾಗೆ ಫಾಲ್ಸ್ ಪೆಪ್ಪರ್ ಅಂದರೆ ವಾಯುಬಿಳಿಂಗ, ವಾಯು ಆಗದೆ ಇರೋದಾಗ, ಅದು 1 ಟೇಬಲ್ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಕರಿ ಜೀರಿಗೆ ಬಿಟ್ಟರ್ ಕ್ಯೂಮಿನ್, ಅದು 1 ಪಿಂಚ್ ಹಾಕ್ಕೊಳ್ಳಿ. ಮತ್ತು ಕಲೋಂಜಿ ಅಂತಾರ ಬ್ಲ್ಯಾಕ್ ಕ್ಯೂಮಿನ್, ಕರಿ ಜೀರಿಗೆ, ಅದು 1 ಟೀಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಇದು ಅಜ್ವೈನ್, ಓಮದ ಕಾಳು, 1 ಟೀಸ್ಪೂನ್ ಹಾಕ್ಕೊಳ್ಳಿ. ಮೆಂತ್ಯದ ಕಾಳು 1 ಟೀಸ್ಪೂನ್ ಹಾಕ್ಕೊಳ್ಳಿ. ಇದೆಲ್ಲ ಸಣ್ಣ ಡ್ರೈ ಮಾಡಿರೋದು. ಮತ್ತು ಅರಶಿನ ಪುಡಿ 1 ಟೀಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ಜಾಯಿಪುಡಿ ಇರುತ್ತಲ್ಲ, ಜಾಯಿಕಾಯಿ, ಅದು ಪೌಡ್ರ್ ಮಾಡಿ ಒಂದೇ ಒಂದು ಅದನ್ನು ಹಾಕ್ಕೊಳ್ಳಿ. ಇದೆಲ್ಲ ಮಿಕ್ಸಿಲಿ ಹಾಕೊಳ್ಳೋ ಕನ್ವೀನಿಯನ್ಸಿಗೆ ಮಾಡಿದ್ದೀನಿ, ಪುಡಿ ಮಾಡಿದ್ದೀನಿ. ಸಿನಮನ್ 1 ಇಂಚ್ದು 3 ಪೀಸು. ಆಮೇಲೆ ಕ್ಲೌಸ್ ಲವಂಗ 10 ರಿಂದ 12. ಆಮೇಲೆ ಇದು ಏಲಕ್ಕಿ 10 ಪೀಲ್ ಮಾಡಿ ಹಾಕಿದ್ದೀನಿ. ಹಾಗೆ ಹಿಪ್ಲಿ ಅಂತಾರಲ್ಲ, ಅದಕ್ಕೆ ಲಾಂಗ್ ಪೇಪರ್ ಅಂತ ಹೇಳ್ತಾರೆ, ಅದು 8 ಪೀಸಸ್ ಮಾಡಿ ಹಾಕಿದ್ದೀನಿ. ಮತ್ತು ಜ್ಯೇಷ್ಠ ಮಧು 2 ಪೀಸು ಕ್ರಷ್ ಮಾಡಿ ಹಾಕಿದ್ದೀನಿ. ಆಮೇಲೆ ಅಶ್ವಗಂಧ ಪೌಡ್ರೇ ಹಾಕ್ಬಿಟ್ಟಿದ್ದೀನಿ, ಒಳ್ಳೇದು ತಂದು ಡಾಬರ್ದು. ಆಮೇಲೆ ಸ್ವೀಟ್ ಫ್ಲ್ಯಾಗ್ ಅಂತಾರೆ ಇದಕ್ಕೆ, ಬಜೆ ಅಂತಾರೆ, ಅದು 1 ಇಂಚ್ದು 1 ಪೀಸ್ ಹಾಕಿದ್ದೀನಿ. ಹಾಗೆ ಅಮೃತ ಬಳ್ಳಿ 3 ಪೀಸ್ ಹಾಕಿದ್ದೀನಿ ತುಂಡು ಮಾಡಿಬಿಟ್ಟು. ಹಾಗೆ ನೋಡಿ, ತುಳಸಿ ಮನೆಯದ್ದೇ ನಮ್ಮದು, ಒಣಗಿಸಿದ್ದು ಸ್ಪ್ರಿಕ್ಸು, ಅದು ಹಾಕಿದ್ದೀನಿ 4 ಪೀಸು. ಮತ್ತು ಜಿಂಜರ್ ಇರುತ್ತಲ್ಲ, ಡ್ರೈ ಜಿಂಜರು, ಅದು 1 ಪೀಸಸ್ ಪುಡಿ ಮಾಡಿ ಹಾಕಿದ್ದೀನಿ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಅದನ್ನು ಮೀಡಿಯಮ್ ಫೈನ್ ಪುಡಿ ಮಾಡ್ಕೊಳ್ಳಿ. ಈಗ ನೋಡಿ, ಪರ್ಫೆಕ್ಟಾಗಿ ಮಾಡಿದ್ದೀನಿ, ಇದು ಪೌಡ್ ಪರ್ಫೆಕ್ಟಾಗಿ ಪೌಡ್ರ್ ಆಗಿದೆ. ಇವಾಗ ನೋಡಿ, ಚೆಕ್ ಮಾಡಿ ಸ್ಪೂನಿಂದ ನೋಡಿ, ಮೀಡಿಯಮ್ ಫೈನ್ ಅಂದರೆ ಸ್ವಲ್ಪ ಕೋಸಿಶ್ ಫೈನ್ ಮಾಡಿದ್ದೀನಿ. ಈಗ ನೋಡಿ, ಕಷಾಯ ಪೌಡ್ರ್ ರೆಡಿ ಆಯಿತು. ಈಗ ನಿಮಗೆ ಕಷಾಯ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೆ ಹಾಲಾಗ್ತಾ ಇರೋ ಕಷಾಯ ತೋರಿಸಿದ್ದೀನಿ ನೋಡಿ. ಅದಕ್ಕೆ ಅಬೌಟ್ 200 ml ನೀರು, ಬಿಸಿ ನೀರು ಹಾಕಿದ್ದೀನಿ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಅದು ಇವಾಗ ಕಾಯ್ತಾ ಇದೆ. ಅದಕ್ಕೆ ನಿಮಗೆ ಬೆಲ್ಲ ಎಷ್ಟು ಬೇಕೋ ಅಷ್ಟು ನಿಮ್ಮ ಅಳತೆಯಲ್ಲಿ ಹಾಕ್ಕೊಳ್ಳಿ. ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ದೀನಿ. ಹಾಗೆ ಪುಡಿನೂ ಅಷ್ಟೇ, ನಿಮ್ಮ ಅಳತೆಗೆ ಒಂದು ಸತಿ ಮಾಡಿ ನೋಡಿಬಿಟ್ಟು ಹಾಕ್ಕೊಳ್ಳಿ, ನಿಮಗೆ ಹೇಗೆ ಸ್ಟ್ರಾಂಗು ಲೈಟು ಬೇಕೋ ಹಾಗೆ. 1 ನಿಮಿಷ ತನಕ ಅದನ್ನು ಚೆನ್ನಾಗಿ ಕುಸಿ, ಅದರದ್ದು ಎಲ್ಲ ಸತ್ವ ಎಲ್ಲ ಬಿಡುತ್ತೆ. ಈಗ ಅದನ್ನು ಸ್ವಿಚ್ ಆಫ್ ಮಾಡಿಬಿಟ್ಟು ಅದನ್ನು ಒಂದು ಪಾಸ್ ಥ್ರೂ ಮಾಡಿ ಸೀವಲ್ಲಿ ಜರಡಿ ಮಾಡಿಕೊಳ್ಳಿ. ಇವಾಗ ನೋಡಿ, ಅದು ಕಷಾಯ ರೆಡಿ ಆಯಿತು, ಹರ್ಬಲ್ ಕಷಾಯ. ನೋಡಿ, ಹಾಲು ಬೇಕಾದವರು ಹಾಲು ಹಾಕಿ ಕುಡಿಬೋದು. ನೋಡಿ, ಹಾಲು ಹಾಕಿ ತೋರಿಸಿದ್ದೀನಿ. ಓಕೆ, ಈಗ ಎರಡೂ ತೋರಿಸಿದ್ದೀನಿ ನೋಡಿ, ಲಾಸ್ಟಲ್ಲಿ ಹಾಲು ಹಾಕದೇ ಇರೋದು, ಹಾಲು ಹಾಕಿರೋದು. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ ನನ್ನ ಚಾನಲ್ಗೆ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸೀ ಯು ಲೇಟರ್, ಬಾಯ್ ಬಾಯ್.